ಹಾಯ್ ಗೈಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತು ನಾನು ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತು ತುಳಸಿ ಹಬ್ಬ ಅಲ್ವಾ, ಹಂಗಾಗಿ ಒಂದು ಸ್ಪೆಷಲ್ ಆಗಿರುವಂಥ ರಂಗೋಲಿ ಹಾಕೋಣ ಅಂತಲೇ ಅಂದ್ಕೊಂಡೆ. ಬಟ್ ಹಾಕಿದೆ ಕೂಡ, ಬಟ್ ಅದು ಏನೋ ಮಾಡೋಕ್ಕೋಗಿ ಏನೋ ಆಯಿತು ಅಂದ್ಬಿಟ್ಟು ಮತ್ತೆ ಅಳಿಸ್ಬಿಟ್ಟು ಈ ರಂಗೋಲಿ ಹಾಕ್ತಾಯಿದ್ದೀನಿ. ಸೊ ಇದು ಕೂಡ ಚೆನ್ನಾಗಿತ್ತು ರಂಗೋಲಿ, ಜಸ್ಟ್ ಚುಕ್ಕಿ ಇಲ್ಲದೆ ಇರುವಂಥ ರಂಗೋಲಿ. ನನಗೂ ಇಷ್ಟ ಆಯಿತು. ಸೊ ನಿಮ್ಗೆ ಇಷ್ಟ ಆದರೆ ನನಗೆ ಕಮೆಂಟ್ಸಲ್ಲಿ ಹೇಳಿ. ಸೊ ರಂಗೋಲಿನ ಪೂರ್ತಿ ನೋಡಿ ಆಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಯ್ ಗೈಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಸೊ ನೋಡಿ, ತುಳಸಿ ಹಬ್ಬ ಮಾಡ್ತಾಯಿದ್ದೀವಿ. ಈ ರೀತಿ ಅಲಂಕಾರ ಮಾಡಿದ್ದೀವಿ. ಸೊ ಹಾಗೆ ಹೂವು ಎಲ್ಲ ಇಟ್ಟಿದ್ದೀವಿ. ಸೊ ಇವಾಗ ಪೂಜೆ ಮಾಡಬೇಕು. ಪೂಜೆಗೆಲ್ಲ ರೆಡಿಯಾಗಿದೆ. ಇವಾಗ ಹೊರಗಿಂದ ವ್ಯೂ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಸೊ ರಂಗೋಲಿ ಈ ರೀತಿ ಕಾಣ್ತಾ ಇದೆ. ಹಾಗೆ ನೋಡಿ, ಹೂವು ಎಲ್ಲ ಇಟ್ಟಾಗಿದೆ. ದೀಪ ಕೂಡ ಹಚ್ಚಾಗಿದೆ. ನೋಡಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ಸಲ್ಲಿ ಹೇಳಿ. ಸೊ ನೋಡಿ, ರಂಗೋಲಿ ಒಂದು ಪುಟ್ಟ ರಂಗೋಲಿ ಹಾಕಿದ್ದೀನಿ, ದೀಪ ಹಾಕಿದ್ದೀನಿ ಸೈಡಲ್ಲಿ. ಅದಕ್ಕೆ ಒಂಚೂರು ಕಲರ್ ಕೂಡ ತುಂಬಿಸಿದ್ದೀನಿ. ಹಾಗೆ ದೀಪ ಕೂಡ ಹಚ್ಚಿದಾಗಿದೆ, ಹೂವು ಎಲ್ಲ ಕೂಡ ಹಾಕಿದೆ. ಮತ್ತು ನೆಲ್ಲಿಕಾಯಿ ಗಿಡ ಮಾರ್ತಾರಲ್ಲ, ಸೊ ಅದನ್ನು ತೊಗೊಂಡು ಬಂದು ನೆಟ್ಟಿದ್ದೀವಿ. ಇದರ ಅರ್ಥ ಏನು ಅಂತ ನನಗೆ ಗೊತ್ತಿಲ್ಲ. ಸೊ ಎಲ್ಲರೂ ಈ ರೀತಿ ಪೂಜೆ ಮಾಡ್ತಾರೆ, ಹಾಗಾಗಿ ನಾನು ಮಾಡ್ತೀನಿ. ಸೊ ಗೊತ್ತಿಲ್ಲ ಅನ್ನೋದನ್ನು ಗೊತ್ತಿಲ್ಲ ಅಂತ ಹೇಳೋದ್ರಲ್ಲಿ ಯಾವುದೂ ತಪ್ಪಿಲ್ಲ ಅಂತ ಅನ್ಕೋತೀನಿ. ಸೊ ಇವಾಗ ಪೂಜೆನ ಶುರು ಮಾಡಿದ್ದೀನಿ. ಸೊ ಊದಿನ ಕಡ್ಡಿ ಬೆಳಗ್ತಾ ಇದ್ದೀನಿ. ಇವತ್ತು ಯಶ್ ಬರ್ಡೇ ಕೂಡ. ಸೊ ಹಾಗಾಗಿ ಫಸ್ಟು ಹಬ್ಬ ಮಾಡಿಬಿಡೋಣ, ಆಮೇಲೆ ಹೊರಗೆ ಹೋಗೋಣ ಅಂತ ಅಂದ್ಕೊಂಡು ಬೆಳಗ್ಗೆನೇ ಹಬ್ಬ ಮಾಡ್ತಾಯಿದ್ದೀನಿ. ಸೊ ನಮ್ಮ ಯಜಮಾನರು ಹೊರಗೆ ಹೋಗಿದ್ರು ಸಂಜೆ ಮೇಲೆ, ಆವಾಗಷ್ಟೇ ಬಂದಿದ್ದರು. ಟೈಮ್ ನಾನು ಪೂಜೆ ಮಾಡಬೇಕಾದ್ರೆ ಒಂದು 11:30 ಏನೋ ಇರಬೇಕು. ಸೊ ಅವರು ಸ್ನಾನಕ್ಕೆ ಹೋಗಿದ್ರು, ಸ್ನಾನ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತಾ ಇದ್ದೆ. ಸೊ ಅವರು ಅಂದರು, ಬರೋಷ್ಟೊತ್ತಿಗೆ ನೀವು ಪೂಜೆ ಮಾಡ್ಕೊಳ್ಳಿ, ಹೆಣ್ಮಕ್ಳು ಪೂಜೆ ಅಲ್ವಾ ಅಂತ ಹೇಳಿದ್ದಕ್ಕೆ ನಾನು ಪೂಜೆ ಶುರು ಮಾಡಿದೆ. ಆಮೇಲೆ ಹೊರಗೆ ಹೋಗಬೇಕಲ್ಲ, ಹೊರಗೆ ಹೋದರೆ ಮತ್ತೆ ಸಂಜೆ ಲೇಟ್ ಆಗಿಬಿಟ್ರೆ ಬರೋದಕ್ಕೆ. ಹಂಗಾಗಿ ಇವಾಗ ಪೂಜೆ ಮುಗಿಸ್ಕೊಳ್ಳೋಣ ಅಂತ ಪೂಜೆ ಮುಗಿಸ್ಕೊತಾ ಇದ್ದೀನಿ. ಸೊ ಊದಿನ ಕಡ್ಡಿ ಎಲ್ಲ ಬೆಳಗ್ಗೆದಾಗಿದೆ. ಹಾಗೆ ಇವಾಗ ಕಾಯಿನ ಹೊಡಿತಾ ಇದ್ದೀನಿ. ಯೂಶ್ವಲಿ ನಮ್ಮ ಯಜಮಾನ್ರೆ ಕಾಯಿ ಹೊಡೆಯೋದು, ಬಟ್ ಇವತ್ತು ಅವ್ರು ಸ್ನಾನ ಮಾಡ್ತಾ ಇರೋದ್ರಿಂದ ನಾನು ಹೊಡಿತಾ ಇದ್ದೀನಿ. ಹಾಗೆ ಇವಾಗ ಕಾಯೆಲ್ಲ ಹೊಡೆದಾದ್ಮೇಲೆ ಅದಕ್ಕೆ ಅರಿಶಿನ ಕುಂಕುಮನ ಇಟ್ಟು ಹೂವನ ಇಡ್ತೀನಿ. ಸೊ ನಾನು ಈ ರೀತಿ ಪೂಜೆ ಮಾಡ್ತೀನಿ. ಪ್ರತಿಯೊಂದು ಹಬ್ಬಕ್ಕೂ ಇದೇ ರೀತಿ ಪೂಜೆ ಮಾಡೋದು. ಸೊ ನೀವು ಹೇಗೆ ಮಾಡ್ತೀರಾ ಅಂತ ನನಗೆ ಕಮೆಂಟ್ಸಲ್ಲಿ ಹೇಳಿ. ಸೊ ಇವಾಗ ತೀರ್ಥ ಎಲ್ಲ ರೆಡಿಯಾಗಿದೆ. ಹಾಗೆ ಒಂದು ಗ್ಲಾಸಲ್ಲಿ ನೀರಿಟ್ಟಿದ್ದೀನಿ. ಸೊ ಪೂಜೆ ಎಲ್ಲ ಆದಮೇಲೆ ಪಂಚಪಾತ್ರೆಯಲ್ಲಿ ನೀರು ಇಡ್ತಾರೆ ನೋಡಿ, ಅದೇ ರೀತಿ ಪೂಜೆಗೆ ಸಪ್ರೇಟಾಗಿ ನೀರು ಇಡ್ತೀನಿ. ಪಂಚಪಾತ್ರೆಯಲ್ಲೂ ನೀರು ಇಡ್ತೀನಿ, ಬಟ್ ಅದು ದೇವ್ರ ಮನೇಲಿರುತ್ತೆ.
ಸೊ ಇವತ್ತು ನಾನೇನು ರೆಸಿಪೀಸ್ ಏನು ಮಾಡಿಲ್ಲ. ಬೆಳಿಗ್ಗೆನೇ ಇಡ್ಲಿ ತೊಗೊಂಡು ಬಂದು ಇಡ್ಲಿ ತಿಂದ್ವಿ. ಸೊ ಇಡ್ಲಿಯಲ್ಲಿ ತಿಂದಾದಮೇಲೆ ಸ್ನಾನ ಮಾಡಿಕೊಂಡು ಇವಾಗ ಪೂಜೆ ಮಾಡ್ತಾ ಇರೋದು. ಸೊ ಇವಾಗ ಕರ್ಪೂರ ಹಚ್ಬಿಟ್ಟು ಇವಾಗ ಆರತಿ ಬೆಳಗ್ತಾ ಇದ್ದೀನಿ. ಈಗ ಮೊದಲಿಗೆ ನಾನು ಗಣೇಶನ ಪೂಜೆ ಮಾಡ್ತಾಯಿದ್ದೀನಿ. ಸೊ ಯಾವುದೇ ಪೂಜೆ ಆದರೂ ಮೊದಲನೇ ಪೂಜೆ ಗಣೇಶನಿಗೆ ಅಂತ ಹೇಳಿದಾರಲ್ವ, ಹಾಗಾಗಿ ಮೊದಲಿಗೆ ಗಣೇಶನ ಪೂಜೆ, ಆಮೇಲೆ ತುಳಸಿ ಪೂಜೆ ಮಾಡ್ತಾಯಿದ್ದೀನಿ. ಸೊ ಇವಾಗ ಆರತಿ ಬೆಳಗ್ತಾ ಇದ್ದೀನಿ. ಸೊ ಮನೆಯೆಲ್ಲ ಆರತಿ ಬೆಳಗ್ಬಿಟ್ಟು ಎಲ್ಲ ಕಡೆ ಧೂಪನೆಲ್ಲ ತೋರಿಸ್ತೀನಿ. ಸೊ ನಾವು ಎಲ್ಲ ಹಬ್ಬಕ್ಕೆ ಮಾಡೋ ಥರ ಅಡುಗೆ ಎಲ್ಲ ಏನು ಮಾಡೋದಿಲ್ಲ. ಜಸ್ಟ್ ಪೂಜೆ ಮಾಡಿ ಹಣ್ಣು ಕಾಯಿ ಇಟ್ಬಿಟ್ಟು ಪೂಜೆ ಮಾಡೋದು, ಹೂವು ಅಲಂಕಾರ ಮಾಡ್ತೀವಿ. ಸೊ ಇದೇ ರೀತಿ ಸಿಂಪಲಾಗಿ ಅಷ್ಟೇ ನಾನು ವರ್ಷ ಮಾಡೋದು. ಸೊ ನಾನು ಯಾವ ವರ್ಷವೂ ಶೇರ್ ಮಾಡಿಲ್ಲ ಅಂತ ಅನ್ಕೋತೀನಿ, ಈ ವರ್ಷವೇ ಶೇರ್ ಮಾಡಿರೋದು. ಸೊ ಇವಾಗ ಆರತಿ ಎಲ್ಲ ಆಗಿದೆ. ಆರತಿ ಎಲ್ಲ ಬೆಳಗಿದಾಗಿದೆ. ಇವಾಗ ಆರತಿ ತೊಗೊಂಡು ಹಾಗೆ ಯಶ್ನ ನಮ್ಮ ಅಕ್ಕನೆಲ್ಲ ಕರೆದೆ. ನಮ್ಮ ಯಜಮಾನ್ರು ಬಂದು ಆರತಿ ತೊಗೊಂಡ್ರು. ಸೊ ಇದಾದಮೇಲೆ ಧೂಪ ನಮ್ಮ ಊರಿಂದ ತಂದಿರೋದು, ಅಂದರೆ ನಮ್ಮ ಯಜಮಾನ್ರು ಊರಿಂದ ಗೋಕಾಕಿಂದ ತಂದಿರೋದು. ಸೊ ಅಲ್ಲಿಂದಲೇ ನಾವು ಯಾವಾಗೂ ತರೋದು. ಸೊ ಚೆನ್ನಾಗಿರುತ್ತೆ, ತುಂಬ ಟೈಮು ಅದು ಏನು ಹೇಳ್ತಾರೆ ಧೂಪ ಇರುತ್ತೆ. ಸೊ ಹಾಗಾಗಿ ಅಲ್ಲಿಂದನೇ ತೊಗೊಂಡು ಬರ್ತೀವಿ. ಇಲ್ಲಿ ಬರೋದೆಲ್ಲ ಚೆನ್ನಾಗಿರೋದಿಲ್ಲ. ಸೊ ಮೊದಲಿಗೆ ನಾನು ಏನು ಮಾಡ್ತೀನಿ, ಅದು ಸುಡೋಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ ಅಂದ್ಬಿಟ್ಟು ಅದ್ರ ಮೇಲೆ ಒಂದು ಕರ್ಪೂರ ಇಟ್ಬಿಟ್ಟು ಆರತಿ ಥರ ಬೆಳಗಿಸ್ಬಿಟ್ಟು ಆಮೇಲೆ ಅದು ಕರ್ಪೂರ ಆರಿದ್ದೇನೆ ಈ ರೀತಿ ಹೊಗೆ ಬರುತ್ತೆ. ಅದರ ಮೇಲೆ ಅವರೇ ಸಾಂಬ್ರಾಣಿ ಎಲ್ಲ ಹಾಕಿರ್ತಾರೆ. ನಾನು ಶುಕ್ರವಾರ ಮತ್ತು ಮಂಗಳವಾರ ಮನೆಯೆಲ್ಲ ಧೂಪ ತೋರಿಸ್ತೀನಿ. ಸೊ ಇವತ್ತು ಶುಕ್ರವಾರ ಪ್ಲಸ್ ಹಬ್ಬ ಕೂಡ, ಹಾಗಾಗಿ ಧೂಪನ ತೋರಿಸ್ತಾ ಇದ್ದೀನಿ ಇಡೀ ಮನೆಗೆ. ಸೊ ನಾನು ಯಾವಾಗೂ ಇದೇ ರೀತಿ ಪೂಜೆ ಮಾಡೋದು. ಸೊ ಧೂಪ ತೋರಿಸ್ಬೇಕಾದ್ರೆ ಬಾಗಿಲಿಂದೆ ಹೊಸ್ಲಿಗೆ ಮತ್ತು ನಾನು ವಾಶ್ರೂಮಲ್ಲಿ ಕೂಡ ಧೂಪ ತೋರಿಸ್ತೀನಿ. ಸೊ ಏನಕ್ಕೆ ಅಂದರೆ ನೆಗೆಟಿವ್ ಎನರ್ಜಿ ಹೋಗಲಿ. ತುಂಬ ಜನ ಬಾತ್ರೂಮಲ್ಲಿ ಬೀಳೋದೆಲ್ಲ ಇದೆ ನೋಡಿ. ಸೊ ಹಾಗಾಗಿ ಇಲ್ಲಿ ನೆಗೆಟಿವ್ ಎನರ್ಜಿ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅಲ್ಲಿ ಕೂಡ ನಾನು ಧೂಪ ತೋರಿಸ್ತೀನಿ. ಸೊ ಇವಾಗ ಹೊಸ್ಲಿಗೆಲ್ಲ ತೋರಿಸ್ಬಿಟ್ಟು ಬಾಗಿಲಿಗೆಲ್ಲ ತೋರಿಸ್ತಾ ಇದ್ದೀನಿ. ಹಾಗೆ ಇಡೀ ಮನೆಗೆ ತೋರಿಸ್ತೀನಿ. ಅದಾದಮೇಲೆ ಒಂದು ಕೊರಿಯರ್ ಬಂತು. ಅಮೆಝಾನಿಂದ ತರಿಸಿರುವಂಥ ಒಂದು ಲೈಟ್ಸ್ನ ನಾವು ಇವತ್ತು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀವಿ. ಇದು ಕಿಚನ್ಗೆ ಅಂತ ತರಿಸಿರೋದು. ನೋಡೋಣ ಯಾವ ಥರ ಇದೆ ಅಂತ. ಇವತ್ತು ಡೆಲಿವರಿ ಆಗಿದೆ. ಬಿಡು ಸೈನ್ ಹಾಕ್ಬಿಡ್ತೀನಿ, ಯಾರಿಗಾದ್ರೂ ಗೊತ್ತಾದ್ರೆ. ಏನು ಸೈನ್ ಆಗ್ತಿದೆಯಾ? ನಮ್ಮ ಯಶ್ ಬರ್ಡೇ ದಿವಸನೇ ಬಂದಿದೆ ಇದು. ನಾನು ಮಾಡಬೇಕು ನೋಡಿ ಹೆಂಗೆ ಇರೋ ನಿಮಿಷ ಹೆಂಗೆ ಕಿತ್ತಾಡ್ತಾರೆ ನೋಡಿ. ಲೈಟ್ಸ್ ಅದ. ಏ 2,000 ಅಂತ ರೇಟ್ ಇದೆ. ಇದ್ರ ಮೇಲೆ ಡಿಸ್ಕೌಂಟ್ ಹೋಗಿ ಎಷ್ಟು ಬಂದಿರೋದು? 390 ರುಪೀಸು. ಓಕೆ. ಸೊ ಲೈಟ್ಸ್ ಪ್ರಿಪೇರ್ಸ್ ಫಾರ್ ದಿವಾಲಿ ಆ್ಯಂಡ್ ಡೆಕೋರೇಷನ್, ಬರ್ತ್ಡೇ, ಕ್ರಿಸ್ಮಸ್, ಫಾರ್ ಎವ್ರಿಥಿಂಗ್. ಓಪನ್ ಮಾಡಿ. ಸೊ ಗಮ್ಮಿ ಇರೋದಾ? ಇಲ್ಲ ಅಲ್ಲ, ಮತ್ತೆ ಹೇಗೆ ಹಾಕೋದು? ಬನ್ನಿ ಅಲ್ಲಿ ಕಿಚನಲ್ಲಿ ನೋಡೋಣ. ಅಷ್ಟು ಉದ್ದ ಎಷ್ಟು ಚೆನ್ನಾಗಿದೆ. ಅದಿನ್ನ ಡಬಲ್ ಟೇಪ್ ಹಾಕಬೇಕು, ಇವಾಗ ನಾರ್ಮಲ್ ಟೇಪ್ ಹಾಕಿರುತ್ತೆ. ಇದು ಮಾಡು, ಯಾರು ವಯಸ್ಸಲ್ಲಿ ಇಟ್ಬಿಟ್ಟು ಹೆಂಗಿರುತ್ತೆ ಲೈಟಿಂಗ್. ಚೆನ್ನಾಗಿರುತ್ತೆ ನೋಡು ಅಲ್ಲ. ದೂರದಿಂದ ಹಿಡಿಯೋಕ್ಕೂ ಚೆನ್ನಾಗಿರುತ್ತೆ. ದೂರದಿಂದ ಹಿಡೀರಿ ಅಥವಾ ಇಲ್ಲಿ ಇಟ್ಕೊಂಡು ಹಿಡೀರಿ. ಫುಲ್ ಲೈಟ್ಸ್ ಬರುತ್ತಾ? ಹಾಯ್ ಗೈಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತು ನಾವು ವ್ಲಾಗ್ ಶುರು ಮಾಡ್ತಾ ಇದ್ದೀವಿ. ಅಂತ ರೆಕಾರ್ಡ್ ಮಾಡ್ತಾ ಇದ್ದೀವಿ. ಹಿಂಗೆ ಬರಬೇಕು. ಲೈಟ್ ಆಲ್ ನೀನು ಆ ಕಡೆ ಎಲ್ಲ ಹಿಂಗೆ ಶೂಟ್ ಮಾಡಿ. ಇನ್ನು
ಹಾಯ್ ಗೈಸ್, ವೆಲ್ಕಮ್ ಬ್ಯಾಕ್ ಟು ಮೈ ಆ ಚಾನಲ್. ಕಡೆ ತಿರುಗು. ಹಿಂಗೆ ತಿರುಗ್ಬೇಕು ನೀನು. ಹಾಯ್ ಗೈಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನೋಡಿದ್ರಲ್ಲ, ನಾನು ಲೈಟ್ಸ್ ಎಲ್ಲ ಹಾಕಿದ ಮೇಲೆ ಸ್ವಲ್ಪ ರಿಹರ್ಸಲ್ ಹೇಗೆ ಬರುತ್ತೆ ಅಂತ ವಿಡಿಯೋ ಎಲ್ಲ ಶೂಟ್ ಮಾಡಿದೆ. ಹಾಗೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿದೆ. ನನಗೆ ತುಂಬ ಖುಷಿ ಆಯಿತು ಲೈಟಿಂಗ್ಸ್ ನೋಡಿ. ಈಗಲೂ ನನಗೆ ಲೈಟಿಂಗ್ಸ್ ಎಲ್ಲ ನೋಡ್ತಾ ಇದ್ದೆ ತುಂಬ ಖುಷಿ ಅಂತ ಅನ್ನಿಸ್ತಾ ಇದೆ. ಸೊ ಹಾಗೆ ನಮ್ಮ ಯಜಮಾನ್ರನ್ನ ನಿಲ್ಲಿಸ್ಬಿಟ್ಟು ಕೂಡ ರಿಹರ್ಸಲ್ ಮಾಡೋದು, ಯಶ್ನ ನಿಲ್ಲಿಸ್ಬಿಟ್ಟು ನೋಡೋದು ಹೇಗೆ ಕಾಣುತ್ತೆ ಅಂತ ಇದನ್ನೆಲ್ಲ ಮಾಡ್ತಾಯಿದ್ದೆ. ಹಾಗೆ ಯಶಿಗೆ ಹೇಳಿದೆ ಮಾಡು ಅಂತ, ಅವನು ಹೋಗಮ್ಮ ಯಾರು ಮಾಡ್ತಾರೆ ಅಂತ ಅಂದ್ಬಿಟ್ಟು ಹಾಗೆ ನೋಡಿ ಫನ್ನಿ ಎಕ್ಸ್ಪ್ರೆಷನ್ಸ್ ಎಲ್ಲ ಕೊಡ್ತಾಯಿದ್ದ. ಅವನಿಗೆ ಇಂಟ್ರೆಸ್ಟ್ ಇರಲಿಲ್ಲ. ಅವ್ನಿಗೆ ಫಸ್ಟ್ ಇವಾಗ ಹೊರಗೆ ಹೋಗಬೇಕು, ಹೊರಗೆ ಹೋದರೆ ಅವ್ನಿಗೆ ಸಮಾಧಾನ, ಯಾಕಂದರೆ ಅವ್ನ ಬರ್ಡೇ ಅಲ್ವಾ. ಸೊ ಅವರಪ್ಪ ಕೂಡ ಹೊರಗೆ ಹೋಗಿ ಲೇಟಾಗಿ ಬಂದರು. ಇಲ್ಲ ಅಂದಿದ್ರೆ ಬೆಳಿಗ್ಗೆನೇ ನಾವು ಹೊರಗೆ ಹೋಗ್ಬಿಡ್ತಾಯಿದ್ವಿ. ಸೊ ಇವಾಗ ಅವನಿಗೆ ಬರ್ಡೇ ಎಲ್ಲ ವಿಶ್ ಮಾಡ್ತಾಯಿದ್ದೆ. ಅವ್ನು ನೋಡಿದಾಗೆಲ್ಲ ವಿಶ್ ಮಾಡಬೇಕು ಅಂತ ಅನಿಸುತ್ತೆ. ಸೊ ನೋಡಿ ನಮ್ಮ ಮತ್ತೆ ಅಡುಗೆ ಮನೆಯೇ ಸುತ್ತಾಯಿದ್ದೀನಿ. ಸೊ ಆ ಲೈಟಿಂಗ್ಸ್ ನನಗೆ ಅಷ್ಟು ಖುಷಿ ಕೊಡ್ತಾಯಿತ್ತು. ಹಾಗೆ ಅವನು ಮ್ಯಾಚ್ ಬಾಕ್ಸ್ ಇಟ್ಕೊಂಡು ಆಡ್ತಾಯಿದ್ದ. ಅದಕ್ಕೆ ನಮ್ಮ ಯಜಮಾನ್ರಿಗೆ ಹೇಳ್ತಾಯಿದ್ದೆ ಮ್ಯಾಚ್ ಬಾಕ್ಸ್ ಇಟ್ಕೊಂಡು ಆಡ್ತಾಯಿದ್ದಾನೆ ಅಂತ. ಅದಕ್ಕೆ ನಮ್ಮ ಯಜಮಾನ್ರು ನೋಡು ಇಲ್ಲಿ ಬಟ್ಟೆ ಎಲ್ಲ ಕೂಡ ಬಿಚ್ಚಿಬಿಟ್ಟು ಹೆಂಗೆ ಹಾಕಿದ್ದಾನೆ ಅಂತ. ನೋಡಿ ಮತ್ತೆ ಅಡುಗೆ ಮನೆ ಶೂಟ್ ಮಾಡ್ತಾಯಿದ್ದೀನಿ. ಏನೋ ಒಂಥರ ಖುಷಿ ನನಗೆ ಅದು ಲೈಟಿಂಗ್ಸ್ ನೋಡಬೇಕಾದ್ರೆ. ಏನೋ ಗೊತ್ತಿಲ್ಲ ನನಗೆ, ಯೂಶ್ವಲಿ ನಾನು ಅಂಥದಕ್ಕೆಲ್ಲ ಖುಷಿ ಪಡಲ್ಲ, ಬಟ್ ಆ ಲೈಟಿಂಗ್ಸ್ ನೋಡ್ತಾಯಿದ್ರೆ ಅಷ್ಟೊಂದು ಸಂತೋಷ ಆಗ್ತಾಯಿತ್ತು. ಹಾಗೆ ನಾನು ಇಲ್ಲಿ ಕ್ಯಾಮ್ರಾ ಇಟ್ಟೆಲ್ಲ ನೋಡ್ತಾಯಿದ್ದೆ, ಕುಕ್ ಮಾಡಬೇಕಾದ್ರೆ ಹೇಗೆ ಕಾಣುತ್ತೆ ಕ್ಲಾರಿಟಿ ಅಂತ ಎಲ್ಲ. ಹಾಲು ಇಟ್ಟಿದ್ದೆ, ನಮ್ಮ ಅಕ್ಕ ಇಟ್ಟಿದ್ದಾಳೆ. ಸೊ ನೋಡಿ ಲೈಟಿಂಗ್ಸ್ ಚೆನ್ನಾಗಿ ಕಾಣ್ತಾ ಇದೆಯಾ? ಲೈಟಿಂಗ್ಸ್ ಚೆನ್ನಾಗಿದೆ ಅಂತ ಅಂದರೆ ಕಮೆಂಟ್ಸಲ್ಲಿ ಹೇಳಿ. ನೋಡಿ ಅಲ್ಲಿ ತನಕ ಹಾಕಿದ್ದೀನಿ, ಇನ್ನೂ ಸ್ವಲ್ಪ ಸೆಟ್ ಮಾಡೋದಿದೆ, ಅದನ್ನೆಲ್ಲ ಮಾಡಿ ತುಂಬ ಚೆನ್ನಾಗಿ ಫೋಟೋಸ್ ಆಗಲಿ ವಿಡಿಯೋ ಆಗಲಿ ಚೆನ್ನಾಗಿ ಬರುತ್ತೆ. ಎಲ್ಲೋ ಲೈಮ್ ಲೈಟ್ಸ್ ಅಂತಾರಲ್ಲ, ಅದು ಇದು ಚೆನ್ನಾಗಿದೆ. ವ್ಲಾಗ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ಲೈಟಿಂಗ್ಸ್ ತರಿಸಿದ್ದೆ ನಾನು. 380 ರುಪೀಸು. ಯಾರಿಗಾದ್ರೂ ಬೇಕಾದರೆ ಲಿಂಕ್ ಕೊಟ್ಟಿರ್ತೀನಿ, ಅದರಲ್ಲಿ ನೀವು ಆರ್ಡ್ರ್ ಮಾಡ್ಕೋಬೋದು. ಅಮೆಝಾನಲ್ಲೇ ತೊಗೊಂಡಿದ್ದು 390 ರುಪೀಸು. 5 ಮೀಟರ್ಸ್ ಇದೆ ಇದು. ಮತ್ತು ಸ್ವಿಚ್ ಇಲ್ಲಿದೆ. ನಾನು ಇವಾಗ ಜಸ್ಟ್ ಬಂದುಬಿಟ್ಟು ಈ ಪ್ಲಾಸ್ಟಿಕ್ ಇದು ಬರುತ್ತೆ ನೋಡಿ, ಸೆಲ್ಲೋ ಟೇಪು, ಅದರಲ್ಲಿ ಅಂಟಿಸಿದ್ದೀನಿ. ಆಮೇಲೆ ಡಬಲ್ ಟೇಪ್ ಹಾಕಿ ಅಂಟಿಸ್ಬೇಕು. ಸೊ ನಮ್ಮ ಯಜಮಾನ್ರು ಸ್ವಲ್ಪ ಅದೆಲ್ಲ ತೊಗೊಂಡು ಬಂದು ಅಂಟಿಸ್ತೀನಿ ಅಂತ ಹೇಳಿದ್ದಾರೆ. ಸೊ ಅವಾಗ ನಾನು ಅಂಟಿಸ್ಬಿಟ್ಟು ಆಮೇಲೆ ಕ್ಲೀನಾಗಿ ತೋರಿಸ್ತೀನಿ, ಆರ್ಗನೈಸ್ ಮಾಡಿ. ಸ್ವಲ್ಪ ಮಾಡ್ಕೋತಾ ಇದ್ದೀನಿ ನಾನು, ಪೂರ್ತಿಯಾಗಿ ಏನು ಮಾಡ್ಕೋತಾ ಇಲ್ಲ. ಸೊ ಸ್ವಲ್ಪ ಮಾಡ್ಕೊಳ್ಳೋಣ. ಇನ್ನು ಆ ಕಡೆ ಬಾಕ್ಸ್ಗಳೆಲ್ಲ ಚೇಂಜ್ ಮಾಡಬೇಕು. ಈ ಕಡೆ ಮಾಡಿದ್ದೀನಿ, ಆದರೂ ನೋಡಿ ಕೆಲವುದೆಲ್ಲ ಹೊರಗೆ ಇಟ್ಟಿದ್ದೀನಿ ಬಾಕ್ಸ್ಗಳೆಲ್ಲ ಅಂತ. ಪೂರ್ತಿಯಾಗಿ ಆರ್ಗನೈಸ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಆಮೇಲೆ ಅಲ್ಲಿ ಹೋಗಿ ಹೋಮ್ ಟೂರ್ ಮಾಡ್ತೀನಿ. ನಮ್ಮ ಕಿಚನ್ ಚೆನ್ನಾಗಿದೆ ನೋಡೋಕ್ಕೆ. ನಮ್ಮ ಅಕ್ಕ ನೋಡಿ ಡ್ರೆಸ್ ಹಾಕಿದ್ದಾಳೆ. ಇವತ್ತಿನ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಈ ಥರ ಕಂಟಿನ್ಯೂಷನ್ ವ್ಲಾಗು ನಾಳೆ ಬರುತ್ತೆ. ಸೊ ಬರ್ಡೇ ವ್ಲಾಗೆಲ್ಲ ಹಾಕ್ತೀನಿ ನಾಳೆ. ಎಲ್ಲೋದ್ವಿ, ಏನೇನು ಸುತ್ತಿದ್ವಿ, ಏನೇನು ಆಟ ಆಡಿದ್ವಿ ಅನ್ನೋದೆಲ್ಲ ಕೂಡ ನಾನು ನಿಮಗೆ ನಾಳೆ ವೀಡಿಯೋಲ್ಲಿ ಹಾಕ್ತೀನಿ. ಸೊ ಈ ವ್ಲಾಗ್ನ ಎಂಡ್ ಮಾಡೋ ಟೈಮ್ ಬಂದಿದೆ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ಭೇಟಿ ಆಗ್ತೀನಿ. ಅಂಟಿಲ್ ದೆನ್ ಟೇಕ್ ಕೇರ್, ಬೈ.